ನಿಮ್ಮ ಪ್ರಾಣಗೋಸ್ಕರವಾಗಿ ದ್ವಾರಕೋತಿಯನ್ನು ಬಿಟ್ಟು ನಿಮಗೆ ಬಿಟ್ಟಿ ದುಡಿದು ಮನೋಬಯಕೆಯನ್ನು ಈಡೇರಿಸುತ್ತಾ ಬಂದಿರುವೆ. ರುಕೋದರ, ನಿನಗೆ ತಿಳಿದರೆ ಹೇಳು, ಇಲ್ಲವಾಯ್ತೆ ಬಲ್ಲವರನ್ನಾದ್ರೂ ಹೋಗಿ ಕೇಳು. ರುಕೋದರ, ಯಾತಕ್ಕೆ ನನ್ನಲ್ಲಿ ನಿನ್ನ ಭೀಕರ? ಓಹೋ ನಾರಾಯಣ, ಬಿಟ್ಟು ಬಿಡು ನಿನ್ನ ಕಪಟದ ಗುಣ. ಸಕಲಂತರ್ಯಾಮಿಯಾಗಿ ಸುಕುಮಾರ ನನ್ನ ಕಾವರವನ್ನು ಕರ್ನಾಟಕ ಸಂಹಾರ ಮಾಡಿಸಿದಿ. ನಮಗೆಲ್ಲರ ದುಃಖವನ್ನು ತಂದಿದಿ. ಪಲ್ಲಟೆಯರ ಪಾಲ್ ಬೆಣ್ಣೆ ಕದ್ದು ತಿನ್ನುವ ಪುಲ್ಲಲೋಚನನೇ ನಿನ್ನ ಗುಣವೆಲ್ಲವ ಬಲ್ಲೆನು. ಸಕಲ ಹೃದಯದರ್ಕತನಾಗಿ ಅಭಿಮಾನ್ಯನ ಕೌರವ ಕಡೆಯಿಂದ ಕೊಲಿಸಿದಿ. ನಮ್ಮ ಹಟ್ಟ ತಮ್ಮಂದರಿಗೆ ಕಣ್ಣೀರು ತರಿಸಿದಿ. ಇಂಥ ಅನ್ಯಾಯ ಮಾಡಬಹುದೇ ಕುಶಲಯ? ಎಲ್ಲರಲ್ಲಿ ಮಾಡಿದಂತೆ ನಿನ್ನ ಕಳಚ ಮತ್ತರ ಎನ್ನಲ್ಲಿ ತೋರಬಂದರೆ ನಿನ್ನ ದಾರ ಕಪನವನ್ನು ನಿನ್ನ ಆತ್ಮಜನಾದ ಬಲರಾಮದಿ ಯಾದವ ಪರಿವಾರವನ್ನು ಚೇರ ಸಮುದ್ರಕ್ಕೆ ವಾಸ್ತು ಎಂದಿದ್ದಾರೆ. ಪಾಪದ ಕಲಿಭೀಮನೆಂಬ ನಾಮವೇತಕ್ಕೆ ನಾರಾಯಣ ಈ ಕೋಯನ್ನ ಕರದಲ್ಲಿ ಮೆರೆಯುವ ಕದರ್ಚಂಡ ನೋಡಿ ಮಾತನಾಡು. ಎಲ್ಲ ಪಕಾರಿಯೇ, ಮದನಮುಖನಾಗಿ ಮತರದಿರು. ಸಾಕು ಸಾಕು ನಿನ್ನ ಧೀರತ್ವಗಳು. ಏನು ಮಾತನಾಡುವ ಭೀಮಸೇನ, ಚಕ್ರಪಾಣಿಯ ಮೇಲೆ ವಿಕ್ರಮನಂತೆ ಕರನ್ಯಕರದ ಗದೆಯನ್ನು ಎತ್ತಿ ತೋರುವಂತೆ ಸ್ವಲ್ಪ ತಾಳು. ನಿನ್ನಿನ ಪದ್ಮವ್ಯೂಹದ ಮುಂಭಾಗದಲ್ಲಿರುವ ಜಯದ್ರಥನೊಡನೆ ಏನಾಯಿತು ನಿನ್ನ ಬಾಳು? ಅದು ಸ್ವಲ್ಪ ನನಗೆ ಹೇಳು. ರುಕೋದರ, ಬಿಡು ನಿನ್ನ ಭೀಕರ. ನೀನ್ ಯಾವಾದ್ರೂ ವಿಕ್ರಮನು ಕಾದಾಡಲಾರದೆ ಓಡಿ ಹೋಗಿ ಕಾಲಮನನ್ನು ಕೊಲ್ಲಿದಿ. ಕದನ ಮಾಡದೆ ಮಧು ಕೈಟಬರಂ ಕೊಲ್ಲಿದಿ. ಕಾಳಗವನ್ನೆಸಗದೆ ಮಗನನ್ನು ಕೈ ಮಾಡಿ ಕೊಲ್ಲಿಸಿದಿ. ಉನ್ನತ ಬಲ ರಕ್ಕಸರ ದಿಪ್ಪಿಗೆ ನಿದ್ರೆಯ ದೊರೆದ ಮುಗ್ಧ ಮುಖಯಾದ ಗೊಲ್ಲದಿರು ಕತ್ತು ಎರೆದು ಭಾರತೀಯ ಮಧ್ಯದಲ್ಲಿ ಮನೆಗಟ್ಟಿದಿ. ಶೂರ ಪದ್ಮಾದಿಗಳೊಡನೆ ಯುದ್ಧವ ಮಾಡದೆ ಓಡಿ ಹೋಗಿ ನೀನು ನನಗೆ ಮಣಿಸಿ ಅತ್ರಿ ಚಾವರ್ನೋಡ್ ಭದ್ರತವಾದ ರುದ್ರ ರೂಪ ಪಡೆದ ಮಹಾಪರಸನಿಗೆ ಬೆನ್ನ ಕತ್ತಚಿದ ಸುದ್ದಿಯನ್ನು ಕೇಳಿದೆಯಾ? ಏ ಪದ್ಮಾಕ್ಷರ, ನಿನ್ನ ಉತ್ತರದ ಮಾತನ್ನು ಕೇಳಿದರೆ ಎನ್ನ ಜನತೆ ಅಡಿದ ಕೋಪವು ತಕ್ಕನೆ ಭೀಮಸೇನ, ಆವರಿಸಿಕೊಂಡ ಭೀಮ ಬುದ್ಧಿಯಿಲ್ಲದೆ ಉತ್ತರದ ಮಾತನಾಡಿದರೆ ಸಣ್ಣ ಫಲವೇನೋ. ಭೀಮ, ರೋಷಮನ್ನಾವರಿಸಿಕೊಂಡ ಭೀಮ ಬುದ್ಧಿಯಿಲ್ಲದೆ ಉತ್ತರದ ಮಾತನಾಡಿದರೆ ಬಂದ ಫಲವೇನೋ. ಎನ್ನ ಮಹಿಮೆಯ ನರಿಯದೆ, ಎನ್ನ ಮಹಿಮೆಯ ನರಿಯದೆ ಕಣ್ಣಾಗೆ ಕೂಗದಿರು. ತಿಂಡುಕೋರ, ಮೋಸಗಾರ, ಎನ್ನ ಮಹಿಮೆಯ ನರಿಯದೆ ಕಣ್ಣಾಗೆ ಕೂಗದಿರು. ಈ ಲೋಕೋದ್ಧಾರನ ಮಹಿಮೆ ನಿನಗೆ ತಿಳಿಯದ ಭೀಮ. ಭೀಮಸೇನ, ರೋಷಬದ್ಧರಾದ ರಾಕ್ಷಸರೊಡನೆ ಯುದ್ಧ ಮಾಡದೆ ಓಡಿ ಸಮುದ್ರದಲ್ಲಿ ಅಡಗಿದೆ ಎಂದು ಬುದ್ಧಿ ಇಲ್ಲದೆ ಮಾತಾಡಿದ್ರೆ ಬಂದ ಫಲವೇನು? ಮದ್ಯಪಾನಿಗಳಾಗಿ ದೇವತಾದಿಗಳಿಗೆ ಉಪದ್ರವ ಕೊಟ್ಟು ಸುತ್ತ ರಕ್ಕಸರ ಹತ್ತುಗಳ ಪಾಲ್ ಮಾಡಿ ಕತ್ತರಿದ ಭಕ್ತರನ್ನು ಉದ್ಧರಿಸಿರುವೆನು. ಅರ್ಧ ನಾರ್ಯೇಶ್ವರ ಮೆಚ್ಚಿಸಿ ರುದ್ರ ರೂಪವನ್ನು ಪಡೆದ ಕಾರಣ ಜಯದ್ರಥನಂ ಗೆದ್ದ ವೀರ ನೀನಲ್ಲವೇನೋ ಮಾರುತಿ. ಸಾಕು ಬಿಡು ಯಾತಕ್ಕೆ ಮಾತನಾಡಿದೆ? ಜನಾರ್ದನ, ಆ ರಜತ್ರಾದಿವಾಸನಂ ಅರ್ಧ ನಾರೇಶ್ವರನೆಂದಾಡಿದೆಯೇನು? ನಿನ್ನಂತೆ ಪೂರ್ಣ ನಾರೇಶ್ವರನಲ್ಲೋ ಆತನು. ಶೂನ್ಯನಾದ ಕೌರವ ಪರಂಕಲಕ್ಕೆ ಜಯದ್ರಥ ಕೆಡುತ್ತಿದ್ದೇನು. ಸಿಂಧೂ ದೇಶಾಧಿಪನೆಂಬ ಸೈನ್ಯವನ್ನು ರುದ್ರಮೂರ್ತಿಯಿಂದ ಭದ್ರತರವಾದ ವರವನ್ನು ಪಡೆದು ನಮ್ಮನ್ನು ಜಯಿಸಿರುವನು. ಚಾರ ಚೋರು
ಕಸರನು ಚಂದಾಡಿರುವೆನು ಪುಂಡರ ಕಸರನು ಪುಂಡರ ಕಸರನು ಪುಂಡರ ಕಸರನು ಚಂದಾಡಿರುವೆನು ಶ್ರೇಷ್ಠ ಭಕ್ತರನ್ನು ಉಚ್ಚರಿಸಿರುವೆನು ಶ್ರೇಷ್ಠ ಭಕ್ತರನ್ನು ಉಚ್ಚರಿಸಿರುವೆನು ಸುಮ ಸುಮ್ಮನೆಯನ್ನ ನಿಂದೆ ಗೈವನೇನು ಸುಮ ಸುಮ್ಮನೆಯನ್ನ ನಿಂದೆ ಗೈವನೇನು ಈ ನಾನುಡಿಯ ನುಡಿವರೆ ಭೀಮ ಈ ನಾನುಡಿಯ ನುಡಿವರೆ ಭೀಮ ಕೂಲಿಗೆ ಮಾತ್ರ ನೀನು ಮುಖ್ಯಮ ಕೂಲಿಗೆ ಮಾತ್ರ ನೀನು ಮುಖ್ಯಮ ಈ ನಾನುಡಿಯ ನುಡಿವರೆ ಭೀಮ ಹಿಂಡಿಕೋರನೆ ಮೋಸಗಾರನೇ ಕನ್ನಡದಳು ಕಣ್ಣು ಕೊರೆದಾಡೆಗಳುಳ್ಳ ಪುಣ್ಯ ರಕ್ಕಸ ನಮ್ಮ ಜೀವ ದಂಡಿಗಳನ್ನು ಪ್ರಚಂಡತರವಾದ ಚಕ್ರಮಂ ಧರಿಸಿ ಈ ಭೂಭಾರಕರುಂಡಲ್ಲಂ ಖಂಡಿಸಿ ಚಂಡಾಡಿರುವೆನು ನೀನಾವ ರಣರ್ತಂಡನಂದು ಆಡಬಹುದೇ ನಿನ್ನಂತೆ ಬಕಾಸುರನಿಗೆ ಮಾಡಿದ ಬಂಡಿ ಬಂಡಿ ಅನ್ನವನ್ನು ತಿಂದು ಗಂಡುಗಲಿ ಯಾರು ರಘುವಾದರ ಸಾಗು ಬಿಡು ಬಿಡು ನಿನ್ನ ಬೇಕದ ದಾರಿ ಕಕ್ಷಣೆ ಪಾತನಿಗೂ ಮಾಡಿದ್ದು ಬಂಡಿ ಬಂಡಿ ಅನ್ನವನ್ನುಣ್ಣುತ್ತು ಎನ್ನದೇನು ಅತಿಶಯ ಚರಾಚರ ಪಿಂಡಂಡ ಬ್ರಹ್ಮಾಂಡ ಬೆಲ್ಲ ನಿನ್ನಂತ ಮುನರ ಮಂಡಲದಲ್ಲಿ ಅಡಗಿಸಿರುವ ಚಂಡಿ ಶಾಚಾರನಾದ ಹಿರಣ್ಯ ಕಶ್ಯಪನ ಬಸುರಿಸಿ ಏಸಕ್ಕೆ ಇಲ್ಲದೆ ರಕ್ಕಸನಂತೆ ರಕ್ತಪಾನ ಮಾಡಿ ನಿನ್ನಂತೆ ಬಡಲು ಬರದಿಲ್ಲ ಮಾನವ ಪಲ್ಲೆನು ಅದನ್ನು ನಕ್ಕುವ ನೀಲಂಪಾದಿಗಳಿಗೆ ದಾಳಿಯನ್ನಿಟ್ಟು ಕೂಳೆರಂಡ ಕಶಪನಂ ಸೀಳಿ ರಕ್ತಪಾನ ಮಾಡಿ ನರಸಿಂಹಲೀಲೆಯನ್ನು ತೋರಿಸಿರುವೆನು ನಿನ್ನಂತೆ ಚೋಡಿಪನಾದ ವಿರಾಟನಲ್ಲಿ ಬಾಣಿಸಿಗನಾಗಿ ಒಡೆಲಾರದು ಬಂದಿಯೇನೇನು ವಾಯುಕುಮಾರ ವಿವೇಕವಿಲ್ಲದೆ ಮಾತನಾಡಿದರೆ ಬಂದ ಫಲವೇನೋ ಪಾಂಡುಕುಮಾರ ಬಿಟ್ಟು ಬಿಡಿನ ಅಹಂಕಾರ ನಿನ್ನಂತೆ ಕರಡೆಯ ಮಗಳನ್ನು ಮಾಡಿಕೊಂಡವರ್ಯಾರು ಗರುಡವಾನನೇ ನಿನ್ನನ್ನು ನೋಡಿದರೆ ಹುರುಳಿಲ್ಲ ಬಿಡು ಬಿಡುವಿನ ಕಾರಿಡುವ ಸುಂದರ ವದನೆಯಾದ ಜಲಂಧರನ ಸತಿ ವೃಂದಗೆ ಮನಸೋದು ರತಿ ವೀರ ಸತಿ ಮತ ಮಸಳಿಸಿ ಪರಸತಿಯನ್ನು ಬಯಸಿದವರು ವೀರ ಆಸುರ್ ಬಿಸದಾಕ್ಷರೇ ಆಸುರಾರಿ ಎಂದ ಬರದ ಪೆಸರನ್ನು ಹೊಂದಿರುವಿ ನೀನು ತಾನು ಸರಿಯಾದ ವಿದ್ಯುವ ಮಾಡಿರುವಿ 7 ವರ್ಷನ ಸಾಕು ಮಾಡಿದ ನಿನ್ನ ಒಳ ಕಕ್ಷಣ ಭೀಮಸೇನ ಹೇಳುವನಿಗೆ ಕೃಷ್ಣ ವಾಯುನಂದನ ಏಕಿಂತ ತ್ರಿಗುಮಾನ ವಾಯುನಂದನ ಏಕಿಂತ ತ್ರಿಗುಮಾನ ವಾಯುನಂದನ ಜನ್ಮಪರಾಧವ ಎಣಿಸುವರೇನು ಜನ್ಮಪರಾಧವ ಎಣಿಸುವರೇನು ವಾಯುನಂದನ ಏಕಿಂತ ತ್ರಿಗುಮಾನ ವಾಯುನಂದನ ಅಂದಿನ ದಿನದೋಳು ದ್ರುಪದನ ಪಟ್ಟಣದಿ ಅಂದಿನ ದಿನದೋಳು ದ್ರುಪದನ ಪಟ್ಟಣದಿ ಅರುವಿನ ಆರುಳದಿ ಉದರಕ್ಕೆ ಬೇರಿರಿ ಅರುವಿನ ಆರುಳದಿ ಉದರಕ್ಕೆ ಬೇರಿರಿ ಕೃಷ್ಣ ಏನು ಮಾತನಾಡುವಿಯ ಬೆರಳಲು ಉಂದನವ ಒಟ್ಟ ಪರಾದವ ಬೆರಳಲು ಉಂದನವ ಒಟ್ಟ ಪರಾದವ ಕಿಂತ ಈ ಪಂಥ ಏಕಿಂತ ಈ ಪಂಥ ತಿರುಮಂತ ತಿರುಮಾನ ವಾಯುನಂದನ ಏಕಿಂತ ತಿರುಮಾನ ವಾಯುನಂದನ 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 ಶ್ರೇಷ್ಠವಾದ ಭೂಸುರ ವೇಷವನ್ನು ತೊಟ್ಟು ದ್ರುಪದನ ಪಟ್ಟಣದಿ ಹಸಿವನ್ನು ತಡೆಯಲಾರದೆ ಹೊಟ್ಟೆಯನ್ನು ಬಡಿದು ತೋರಿಸಿದಾಗ ಥಟ್ಟನೆ ಬೆರಳಗಿಂತ ಉಂಗುರಂ ಕಿತ್ತಿಕೊಟ್ಟದ್ದು ಒಂದು ತಪ್ಪು. ದೊಡ್ಡದು ಕೊಟ್ಟು ಯಾರು ಬಲಭದ್ರಿಗೆ ನೀತಿಯಂ ಬೋಧಿಸಿ ನಿನ್ನನುಜನಿಗೆ ತಂಗಿ
ತಂಗಿಯಾದ ಸುಭದ್ರೆಯನ್ನು ಕೊಟ್ಟದ್ದು ಇದು ಒಂದು ತಪ್ಪು. ಘೋರ ಅರಣ್ಯದಲ್ಲಿ ಕಣ್ಣು ಮುನಿಯ ಬಣ್ಣನ್ನು ಮೇಲಿದ್ದ ಸ್ಥಾನಕ್ಕೇರಿಸಿ 5 ಮಂದಿ ಅಣ್ಣ ತಮ್ಮಂದಿರನ್ನು ಕಾಯ್ದುಕೊಂಡು ಬಂದದ್ದು ಇದು ಒಂದು ತಪ್ಪು. ವಿಪಿನ ವನಾಂತರದಿ ಪಾಂಡವರಿಗೆ ಕುಪಿತದ ಶಾಪ ಕೊಡಲು ಬಂದ ದುರ್ವಾಸರೆಂಬ ತಪೋಧನನನ್ನು ಅಪಾಸ್ಯ ಮಾಡಿ ಕಳಿಸಿದ್ದು ಇದು ಒಂದು ತಪ್ಪು. ನಿನ್ನ ಅನುಜ ಗಂಡುಗಲಿ ಮಧ್ಯ ಪಾಂಡವನಾದ ಗಾಂಧೀವಿಗೆ ಬರೀದೇ ಬಂಡಿಯನ್ನು ಹೊಡೆಯುವುದು ಇದು ಮೊದಲನೇ ತಪ್ಪು. ಭೀಮಸೇನ ಪಾಂಡವರ ಪಕ್ಷನಾಗಿ ಕುರುಮಂಡಲೇಶನೊಡನೆ ದೇಶವನ್ನು ಕಟ್ಟಿಕೊಂಡದ್ದು ಇದು ಒಂದು ದೊಡ್ಡ ತಪ್ಪು. ಕುಂದಿ ಪುತ್ರನೇ, ಲಕ್ಷ್ಮೀಪತಿಯೇ, ನನ್ನ ಅನಂತ ತಪ್ಪುಗಳನ್ನು ನೀನಾಗಲಿಕ್ಕೆ ಸಹಿಸಿಕೊಂಡಿಯ ಭೀಮಸೇನ, ಈ ಕೃಷ್ಣನ ತಪ್ಪುಗಳನ್ನು ಒಂದು ಕ್ಷಣ ಸೈರಿಸೋ ಈ ಕ್ಷಣ. ಬುದ್ಧಿ ಹಾರುವರಿಯರು ದೇವಿಕೆಯ ಬಲ ನಿನ್ನಲ್ಲಿರುವುದಲ್ಲ ಮರಳುಗೊಳಿಸುವಂತ ಮಾಯಾಜಾಲ. ಸರ್ಪಸೇನ, ನಿನ್ನ ದರ್ಪಕ್ಕೆ ಎದುರುವನಲ್ಲ, ನಿನ್ನ ತಪ್ಪುಗಳನ್ನು ಎಣಿಸಲಿಕ್ಕೆ ಕುಳಿತರೆ ಮತ್ತು ಸಾಲದು ಮಾನವ. ಧರ್ಮಜ, ನನಗೆ ಗದವನ್ನು ತೋರಿಸುವನು ನೋಡು ಈ ನಿನ್ನ ಅನುಜ. ಪಾಪ ಪಾಪ, ಈ ನಿನ್ನ ಅನುಜನಿಗೆ ಹೊಟ್ಟೆ ತುಂಬಿದಂತೆ ಕಾಣುತ್ತಿಲ್ಲ. ಗಟ್ಟಿಯಾಗಿ ಮಾತನಾಡುತ್ತಾ ಎನ್ನನ್ನು ನೋಡಿ ಅಲ್ಲು ಕಡಿಯುವುದಲ್ಲ. ಉಗ್ರದಿಂದಿರುವ ಭೀಮನಿಗೆ ಶೀಘ್ರದಿ ಶಾಂತಿ ಎಂಬೇಳು ಧರ್ಮಜ, ಈ ಮಾತು ನಿಜ. ತಮ್ಮವರು ಹೋದರ ವೇದ ಗೀತನಾದ ಮಾಧವನು ನಮ್ಮ ಪ್ರಾಣ ರಕ್ಷಕನು, ಪರಂಧಾಮನಾದ ಗೋವಿಂದನು ಸರ್ವರಕ್ಕೂ ಕಾರಣನಾಗಿರುವ ಚರಾಚರ ಜೀವಿ ರಾಶಿಗಳ ಅಂತರಂಗದಲ್ಲಿ ನಿಂತು ನಾಟಕವಾಡಿಸುವ ಸೂತ್ರಧಾರಕನು. ಋಗೋದರ ಪಂಚ ಪಾಂಡವರಿಗೆ ಪಕ್ಷಪಾತನಾಗಿರುವನು ಈ ಲಕ್ಷ್ಮೀವರ. ನೀಲಾ ನಟನೆಯಿಂದ ನಾಟಕ ಸೂತ್ರದನಾಗಿ ಯಾತಕ್ಕೆ ಅಡವಿಯನ್ನು ಮನಕ್ಕೆ ನಾಟುವಂತ ಇಂಥ ಏಟು ಮಾತುಗಳನ್ನು ಕಲಿಯಲಿಕ್ಕೆ ಎಷ್ಟು ದಿನದಿಂದ ಮರೆಯಲಿದ್ದೆ. ನಿನ್ನ ಶ್ರೇಷ್ಠವಾದ ಕಮಲದೊಳು ಮನ ನಿಷ್ಠೆ ಉಳ್ಳವರು ಕೆಟ್ಟ ಹಡಿಯುವರಿದ್ದರು ಅವರ ಕಷ್ಟಗಳನ್ನು ಪರಿಹರಿಸಿವಿ. ಭಕ್ತ ವಸ್ತಲನೆಂಬ ಬಿರುದಿಗೆ ಹಾನಿ ಬಾರದ ಎತ್ತಿರುವುದ ಶವ ತರುವುದು. ಏ ಪುರುಷೋತ್ತಮನೇ, ಇಲ್ಲಿ ಬಿಟ್ಟಿ ದುಡಿಯುವುದು ಯಾರಿಗೆ? ಇಂಥ ನಿಷ್ಠುರವಾದ ನುಡಿಗಳನ್ನು ಹಾರದು ಮಾತ್ರ ಸಾಕು ಮಾಡು. ಬಾಲಕನಾದ ಧ್ರುವನಿಗೆ ಮೇಲಾದ ಪದವಿನ ಯಾತಕ್ಕೆ ನೆನೆಸಿದೆ? ಬಲಿಯ ಬಾಗಿಲನ್ನು ಕೋಲೆ ಹಿಡಿದು ಯಾತಕ್ಕೆ ಕಾದಿ? ಏ ಜನದಕ್ಷಿಣ, ನಿನ್ನ ಪಾದ ಜನಜಂಗಳಲ್ಲಿ ಮನವರಗಿದ್ದ ಪಾತ್ರನಿಗೆ ಮಾಡದೆ ಮಕ್ಕಳನ್ನು ತೊರೆದು ಅವನ ರಥವಂ ಓಡಾಡಿ ನಡೆಸಿದೆ. ಭಕ್ತವತ್ಸಲನೆಂಬ ಬಿರುದಿಗೆ ಹಾನಿ ಬರದಂತೆ ನರನಿಗೆ ಸಾರಥಿಯಾಗಿರುವೆ. ಭ್ರಷ್ಟಕವರುಡನೆ ಮಗನ ನಷ್ಟ ಮಾಡಿ ನಮ್ಮ ಹೊಟ್ಟೆಯನ್ನು ಸೋಕಾಕಿ ಎಂಬ ಬೆಕ್ಕಿಯ ಮಟ್ಟನಿಟ್ಟು ಮೇಲೆ ನಿಷ್ಠ